ಸೇರಿ ಸಮುದ್ರ ಮತನವನ್ನು ಮಾಡಬೇಕು, ಎಲ್ಲ ವಸ್ತುಗಳು ಬಂದದ್ದೆಲ್ಲ ಸ್ವರ್ಗಕ್ಕೆ
ಸಮುದ್ರ ಮತನವಾಯ್ತು, ಕೊನೆಗೆ ಬಂದದ್ದು ಅಮೃತ. ಅಮೃತವಾದರೂ ನಮಗೆ ಆದ್ರೂ ಸ್ವಲ್ಪ ನೀನು ಕೊಡ್ಬೇಕಿತ್ತು, ನಮಗೆ ಕೊಡ್ಲಿಲ್ಲ. ಹಾಗಾದ್ರೆ ಇಂದ್ರನ ಪಕ್ಷವನ್ನು ಸೇರಿಕೊಂಡು ಎಲ್ಲ ಅವರಿಗೆ ಹಂಚಿದ. ನಮಗೆ ಮೋಸವೇ, ನಾವು ಕೇಳುವುದಕ್ಕಾಗಿ ಮುಂದೆ ಬಂದವರು ಎಲ್ಲ ಕೆಲವರನ್ನು ಕೆಲವನ್ನು ಓಡಿಸಿದಿ, ಕೆಲವರನ್ನು ಸಂವಾದ ಮಾಡಿದ್ವಿ. ಇದು ನ್ಯಾಯವ? ಹಾಗಾದರೆ ಈಗ ಅದೇ ನ್ಯಾಯವನ್ನು ಇಟ್ಟುಕೊಂಡು ನೀನು ಬಂದಿದ್ದಲ್ಲ ವಿಷ್ಣು. ಇಂದ್ರ ಮಾಡಿದ್ದಾರೆ ಅನ್ಯಾಯ, ಅದಕ್ಕಾಗಿ ಆತನಿಗೆ ಆತನನ್ನು ಓಡಿಸಿ ಸ್ವರ್ಗದ ಪೀಠದಲ್ಲಿ ನಾನು ಕುಳಿತುಕೊಂಡಿದ್ದೇನೆ. ನೋಡು, ಇಂದ್ರನ ಪಕ್ಷವನ್ನು ಸೇರಿಕೊಂಡು ನೀನು ಬಂದರು, ಅಂದು ಓಡಿದ್ದರಲ್ಲ, ಇಂದು ಓಡುವುದಿಲ್ಲ. ನಿನ್ನನ್ನು ಪ್ರಕಾಶತೆ ಹೆಚ್ಚಾಗ ಬಂಡೆಗಳಿಗೆ ಎಷ್ಟು ನೀರನ್ನು ಸುರಿದರೂ ಕೂಡ ಅದು ಹೀರಿಕೊಳ್ಳುವುದಿಲ್ಲ. ಹಾಗಾಯ್ತು ನಿನ್ನ ಪರಿಸ್ಥಿತಿ, ಸಾಯುವುದಕ್ಕೆ ಸಿದ್ಧನಾಗಿದ್ದೆ. ಇವನ ಜನ್ಮ ಯಾವ ರೀತಿ ಇರ್ತದೆ ಎಂಬುದರ ಬಗ್ಗೆ ನಿರೀಕ್ಷೆಯಲ್ಲಿರೋ